ಇಂತಹ ಒಂದು ಒಂದು ಕಾಲಘಟ್ಟದಲ್ಲಿ ಒಂದು ರೀತಿಯಾದಂತಹ ಧರ್ಮ ಧರ್ಮಗಳ ನಡುವೆ ಮನುಷ್ಯ ಮನುಷ್ಯರ ನಡುವೆ ವಿಷಬೀಜ ಬಿಚ್ಚುವಂತಹ ಒಂದು ಪ್ರಕ್ರಿಯೆ ಇಲ್ಲಿ ನಡೀತಾ ಇರುವಂತದ್ದು ಅತ್ಯಂತ ವಿಷಾದಕರ. ನೀವು ನೋಡಿದ್ರಿ ಹಿಜಾಬ್ನ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು ಮಾನ್ಯ ಸಾಫಿ ಸಾದಿರವರು. ಆ ಹಿಜಾಬ್ನ ಆ ಪ್ರಕರಣ ನಡೀಬೇಕು ನಡೀತಾ ಇರಬೇಕಾದ್ರೆ ಏನು ನಡೀತು ರಾಜ್ಯದಲ್ಲಿ ಅಂತ ಹೇಳ್ಕೊಂಡು ನಾವು ಶಾಲೆಯಲ್ಲಿ ಓದಬೇಕಾದ್ರೆ ಕಥೆಗಳನ್ನ ಕಾದಂಬರಿಗಳನ್ನ ಪುರಾಣಗಳನ್ನ ನಾವು ಓದಿದ್ದೇವೆ. ಶ್ರೀರಾಮನನ್ನ ಮರ್ಯಾದಾ ಪುರುಷೋತ್ತಮ ಅಂತ ಹೇಳಿ ಓದಿದವರು ನಾವು, ಮರ್ಯಾದಾ ಪುರುಷೋತ್ತಮ ಅಂತ ಹೇಳಿ ತಿಳ್ಕೊಂಡವರು ನಾವು. ಅವರು ಮುಸಲ್ಮಾನರೇ ಇರಲಿ, ಶ್ರೀರಾಮ ಅಂತ ಹೇಳಿದ್ರೆ ಒಂದು ಗೌರವ ಇದೆ. ಆದ್ರೆ ಇವತ್ತು ಅದೇ ಶ್ರೀರಾಮನ ಹೆಸರಿನಲ್ಲಿ ನೀವು ಮಾಡುತ್ತಿರುವುದಾದ್ರೂ ಏನು? ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿ 50 ರಿಂದ 100 ಜನ ಬಂದು ಆ ಹೆಣ್ಣು ಮಕ್ಕಳನ್ನ ಹೆದರಿಸುವುದನ್ನ ನೋಡಿದ್ರಲ್ಲ, ಖಂಡಿತವಾಗಲೂ ನಾವು ತಿಳಿದುಕೊಂಡ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಯಾವತ್ತು ಹೆಣ್ಣು ಮಕ್ಕಳನ್ನ ಪೀಡಿಸುವವನಾಗಿರಲಿಲ್ಲ. ಜೈ ಶ್ರೀರಾಮ್ ಅಂತ ಹೇಳಿ ಮನುಷ್ಯನನ್ನ ಕೊಚ್ಚಿ ಕೊಂದು ಹಾಕ್ತಾರೆ. ನಾವು ನೋಡಿದ, ನಾವು ತಿಳಿದ, ನಾವು ಓದಿದ ಮರ್ಯಾದಾ ಪುರುಷೋತ್ತಮ ಆ ರೀತಿಯದಾಗಿರಲಿಲ್ಲ. ನೀವು ಯಾವ ರೀತಿ ಈ ಮರ್ಯಾದಾ ಪುರುಷೋತ್ತಮನನ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀರಿ ಮುಂದಿನ ಪೀಳಿಗೆಗೆ ಅನ್ನೋದನ್ನ ನೀವು ಗಂಭೀರವಾಗಿ ಯೋಚನೆ ಮಾಡಬೇಕು. ಆ ಶ್ರೀರಾಮನನ್ನು ನೀವು ಸಮಾಜಕ್ಕೆ ಯಾವ ರೀತಿ ಪರಿಚಯಿಸ್ತಾ ಇದ್ದೀರಿ? ಜೈ ಶ್ರೀರಾಮ್ ಅಂತ ಹೇಳಿ ಹೆಣ್ಣು ಮಕ್ಕಳನ್ನ ಪೀಡಿಸುವುದು, ಜೈ ಶ್ರೀರಾಮ್ ಶ್ರೀರಾಮ್ ಅಂತ ಹೇಳಿ ಮತ್ತು ಲಿಂಚಿಂಗ್ ಮಾಡುವುದು, ಕೊಲ್ಲುವುದು, ಇದ ಶ್ರೀರಾಮನನ್ನ ನೀವು ಪ್ರೆಸೆಂಟ್ ಮಾಡುವ ರೀತಿ? ನನ್ನ ಶಬ್ದವನ್ನ ಆಲಿಸುತ್ತಿರುವಂತಹ ಬಂಧುಗಳು ಯೋಚನೆ ಮಾಡಬೇಕು. ಎಲ್ಲಿದೆ ಜಪಾನ್? ಎಲ್ಲಿದೆ ಅಮೆರಿಕ? ಅಭಿವೃದ್ಧಿ ಹೊಂದಿದ ದೇಶ ಯಾಕೆ ಅಂತ ಹೇಳಿದ್ರೆ ಅವರಿಗೆ ದೇಶದ ಅಭಿವೃದ್ಧಿಯ ಹೊರತು ಧರ್ಮ ಧರ್ಮಗಳ ನಡುವಿದಲ್ಲ. 135 ಕೋಟಿ ಜನರು ವಾಸಿಸುವಂತಹ ಈ ದೇಶ, ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆಯ್ತು ದೇಶಕ್ಕೆ, ಇವತ್ತಿಗೂ ಕೂಡ ಈ ದೇಶದ 10% ಜನ ಅಂದ್ರೆ 13.5 ಕೋಟಿ ಜನ ಸ್ಲಂಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸ್ಲಂಗಳಲ್ಲಿ 13.5 ಕೋಟಿ ಜನ ಸ್ಲಂಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ನಮಗೆ ಕುಡಿಯುವ ನೀರನ್ನ ಕೊಡಲಿಕ್ಕೆ, ಶುದ್ಧ ಕುಡಿಯುವ ನೀರನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಕೋಟ್ಯಾಂತರ ವಿದ್ಯಾರ್ಥಿಗಳಿಗೆ ನಮಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇಂತಹ ಪರಿಸ್ಥಿತಿ ಇರಬೇಕಾದ್ರೆ ಈ ದೇಶದ ಅಭಿವೃದ್ಧಿಗೆ ಚಿಂತನೆ ಮಾಡುವುದನ್ನ ಬಿಟ್ಟು ನಮ್ಮ ಸರ್ಕಾರಗಳು ಮಾಡುತ್ತಿರುವುದಾದ್ರೂ ಏನು? ಈ ದೇಶದ ಸಂವಿಧಾನವನ್ನ ಹೇಳ್ತದೆ, ಈ ದೇಶದ ಅಖಂಡತೆಯನ್ನ, ಈ ದೇಶದ ಸಮಗ್ರತೆಯನ್ನ ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ಸಂವಿಧಾನವನ್ನ ತೆಗೆದು ಓದಿ. ಈ ದೇಶದ ಸಂವಿಧಾನ ಹೇಳ್ತದೆ, ಈ ದೇಶದ ಅಖಂಡತೆಯನ್ನ, ಈ ದೇಶದ ಸಮಗ್ರತೆಯನ್ನ ಉಳಿಸ್ಬೇಕಾದ್ರೆ ಬೆಳೆಸಬೇಕಾದ್ರೆ ಪರಸ್ಪರ ಭಾತೃತ್ವವನ್ನು ಉಂಟು ಮಾಡುವ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡಬೇಕು, ಆಡಳಿತ ನಡೆಸುವವರು ಮಾಡಬೇಕು ಅಂತ ಹೇಳ್ತದೆ. ಆಡಳಿತ ನಡೆಸುವವರ ಹೊಣೆ ಏನು? ಈ ದೇಶದ ಸಮಗ್ರತೆ ಮತ್ತು ಅಖಂಡತೆಯನ್ನ ಕಾಪಾಡಲಿಕ್ಕೆ ಪರಸ್ಪರ ಸಮುದಾಯಗಳ ನಡುವೆ ಭ್ರಾತೃತ್ವವನ್ನ ಬೆಳೆಸಬೇಕು ಅಂತ ಹೇಳಿ ಸಂವಿಧಾನ ಆಡಳಿತ ನಡೆಸುವವರಿಗೆ ನಿರ್ದೇಶನ ಕೊಟ್ರೆ ನಮ್ಮನ್ನ ಆಡಳಿತ ನಡೆಸುವವರು ಮಾಡ್ತಾ ಇರೋದಾದ್ರೂ ಏನು? ಕೊಲ್ಲುವ, ಕೊಚ್ಚುವ ಸಂದೇಶಗಳನ್ನ ಕೊಡುವಂಥದ್ದು, ಒಂದು ಧರ್ಮದ ವಿರುದ್ಧ ಸಂದೇಶಗಳನ್ನ ಕೊಡುವಂಥದ್ದು ಆಳುವ ವರ್ಗಗಳೇ ಈ ರೀತಿ ಆದ್ರೆ, ಆಡಳಿತ ಪಕ್ಷಗಳೇ ಈ ರೀತಿ ಸಂದೇಶವನ್ನ ಕೊಟ್ರೆ ಈ ದೇಶವನ್ನು ಕಾಪಾಡುವವರಾದ್ರೂ ಯಾರು ಅನ್ನೋದನ್ನ ಗಂಭೀರವಾಗಿ ನಾವು ಯೋಚನೆ ಮಾಡ್ತೇವೆ. ಎಷ್ಟರವರೆಗೆ ಅಸಹಿಷ್ಣುತೆ ಇದೆ ಅಂತ ಹೇಳಿದ್ರೆ, ಶಾಲೆಗೆ ಕಾಲೇಜಿಗೆ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಬಂದಂತ ಹೆಣ್ಣು ಮಕ್ಕಳು ಅವರು ಯಾವತ್ತೂ ಯೂನಿಫಾರ್ಮ್ ಹಾಕೊಳ್ಳ ಅಂತ ಹೇಳಲಿಲ್ಲ. ಆ ಯೂನಿಫಾರ್ಮ್ಗೆ ಉಪಯೋಗಿಸುವ ತಲವಸ್ತ್ರವನ್ನು ಹಾಕೊಂಡ ಒಂದೇ ಕಾರಣಕ್ಕೆ ಆ ಮಕ್ಕಳಿಗೆ ಶಿಕ್ಷಣವನ್ನ ನಿರಾಕರಿಸಿ ಇವತ್ತು ಅಕ್ಷರಶಃ ಬೀದಿಯಲ್ಲಿದ್ದಾರೆ. ಇವತ್ತು ಮೀಡಿಯಾಗಳು ಕೇಳು, ಆ ವಿದ್ಯಾರ್ಥಿನಿಗಳಲ್ಲಿ ಕೇಳುವುದು, ನಿಮಗೆ ಹಿಜಾಬ್ ಬೇಕಾ, ನಿಮಗೆ ಶಿಕ್ಷಣ ಬೇಕಾ ಅಂತೇಳಿ ಮಾಧ್ಯಮದವರಿಗೆ ನಾವು ಕೇಳ್ತಾ ಇದ್ದೇವೆ.
ನೀವು ಈ ಪ್ರಶ್ನೆ ಕೇಳಬೇಕಾಗಿರುವಂತದ್ದು ಆ ಕಾಲೇಜಿನ ಆಡಳಿತ ಮಂಡಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಕೇಳಬೇಕು ನೀವು ಮಾಧ್ಯಮಗಳ ನಿಮ್ಮ ಜವಾಬ್ದಾರಿ ಏನು ಸರ್ಕಾರಕ್ಕೆ ಕೇಳಬೇಕು ಸರ್ಕಾರ ಶಿಕ್ಷಣ ಕೊಡುಕಿರೋದ ಅಥವಾ ಹಿಜಾಬ್ ನ ಮೇಲೆ ಹಟ ಇಡುದಿರೋದ ಇವರು ನಿಜವಾಗ್ಲೂ ಶಿಕ್ಷಣ ಬಗ್ಗೆ ಕಾಳಜಿ ಇದ್ದರೆ ಆ ಸಣ್ಣ ಹೆಣ್ಣು ಮಕ್ಕಳು ಆರು ಹೆಣ್ಣು ಮಕ್ಕಳು ಹೋಗ್ಲಿ ಕೂತ್ಕೊಳ್ಳಿ ತೊಂದರೆ ಇಲ್ಲ ಆ ಹಿಜಾಬ್ ಏನಾದರೂ ಬೇರೆವರಿಗೆ ಯಾವುದಾದರೂ ತೊಂದರೆ ಮಾಡಿದೆಯಾ ಇವತ್ತಿನವರೆಗೆ ಅವರನ್ನ ಶಾಲೆಯಲ್ಲಿ ಕೂರಿಸಿ ಶಿಕ್ಷಣ ಕೊಡುವುದನ್ನು ಬಿಟ್ಟು ಅವರಿಗೆ ಹೊರಹಾಕೋದ್ರ ಮೂಲಕ ಹಠಮಾರಿ ಧೋರಣೆ ನಾವು ಯೂನಿಫಾರ್ಮ್ ಅಂತ ಹೇಳುವವರು ಯೂನಿಫಾರ್ಮ್ ಅಂತ ಹೇಳುವವರು ಆದ್ರೆ ಈಗ ಸರ್ಕಾರದ ಅಡ್ವೊಕೇಟ್ ಜನರಲ್ ಅಡ್ವೊಕೇಟ್ ಜನರಲ್ ಕೊಟ್ಟಂತ ಪ್ರಮಾಣ ಪತ್ರಗಳು ಅದೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ಇವರು ಯಾವ ರೀತಿಯ ಅಸಹಿಷ್ಣುತೆ ಇದೆ ಸರ್ಕಾರದ ಮಟ್ಟದಲ್ಲೇ ಯಾವ ರೀತಿಯ ಅಸಹಿಷ್ಣುತೆ ಇದೆ ಅಂತ ಇನ್ನು ಇದನ್ನೆಲ್ಲ ಶಾಫಿ ಸಾದರರು ಬಹಳ ಸ್ಪಷ್ಟವಾಗಿ ಹೇಳಿದ್ರು ಅಕ್ಷರಶಃ ನಮ್ಮ ಹೆಣ್ಣು ಮಕ್ಕಳು ಬೀದಿಯಲ್ಲಿ ಇರಬೇಕಾದ್ರೆ ಇದನ್ನ ಪ್ರಶ್ನಿಸಬೇಕಾದವರು ಯಾಕೆ ಪ್ರಶ್ನೆ ಮಾಡಲಿಲ್ಲ ಇದನ್ನ ಅಸೆಂಬ್ಲಿಯಲ್ಲಿ ಯಾಕೆ ಒಂದು ಅಜೆಂಡಾವಾಗಿ ತೆಗೆದುಕೊಳ್ಳಲಿಲ್ಲ ನಮ್ಮ ಓಟು ಬೇಕು ಆದರೆ ನಮಗೆ ಒಂದು ಸಂಕಷ್ಟ ಬಂದಾಗ ನಮ್ಮ ಶರೀಯತ್ನ ಮೇಲೆ ಆಕ್ರಮಣ ಆದಾಗ ನಮ್ಮ ಮೂಲಭೂತ ಹಕ್ಕಿನ ಆಕ್ರಮಣವಾದಾಗ ನಮ್ಮ ವೈಯಕ್ತಿಕ ಹಕ್ಕಿನ ಆಕ್ರಮಣ ಆದಾಗ ನಮ್ಮ ಜೊತೆ ನಿಲ್ಲಬೇಕಾದಂತಹ ಜಾತ್ಯಾತೀತ ಪಕ್ಷಗಳು ಅನ್ನುವಂತ ಈ ಪಕ್ಷಗಳು ಹಿಜಾಬ್ನ ಕುರಿತು ಮಾತನಾಡಬಾರದು ಅಂತ ಹೇಳಿ ಫರ್ಮಾನು ಹೊರಡಿಸ್ತಾರೆ ಹಿಜಾಬ್ನ ಕುರಿತು ಮಾತಾಡಬೇಡಿ ಜಮೀರ್ ಅಹ್ಮದ್ ಖಾನ್ ನೀವು ಮಾತಾಡಬಾರದು ಇನ್ಯಾರು ಮಾತಾಡಬಾರದು ಇದನ್ನ ಮಾತಾಡದೆ ಹೋದ್ರೆ ಮತ್ತೇನು ಮಾತಾಡಬೇಕು ಮುಸ್ಲಿಂ ಎಂಎಲ್ಎಗಳು ನಮ್ಮ ಹೆಣ್ಣು ಮಕ್ಕಳು ಬೀದಿಯಲ್ಲಿ ಇರಬೇಕಾದ್ರೆ ನಮ್ಮ ಹೆಣ್ಣು ಮಕ್ಕಳು ಶಿಕ್ಷಣದಿಂದ ವಂಚಿತರಾದ್ರೆ ನಮ್ಮ ಹೆಣ್ಣು ಮಕ್ಕಳು ಎಕ್ಸಾಮ್ ಇಲ್ಲದ ಹೊರಗಡೆ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ನಮ್ಮ ಎಂಎಲ್ಎಗಳು ಅಸೆಂಬ್ಲಿಯಲ್ಲಿ ಇದನ್ನ ಮಾತಾಡದೆ ಹೋದ್ರೆ ಇನ್ನೇನು ಮಾತಾಡಬೇಕು ಈ ಪಕ್ಷದ ಅಧ್ಯಕ್ಷರಿಗೆ ನನಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ನೀವು ಅರ್ಥ ಮಾಡ್ಕೊಳ್ಬೇಕು ಗಂಭೀರವಾಗಿ ಯಾಕೆ ನಾನು ರಾಜಕೀಯ ಮಾತೇನೆ ಮಾತಾಡ್ತೀನಿ ಅಂದ್ರೆ ಇದು ನಮ್ಮ ಶರೀಯತ್ನ ವಿಷಯ ನಮ್ಮ ಮೂಲಭೂತ ಹಕ್ಕಿನ ವಿಷಯ ಇದು ವೈಯಕ್ತಿಕ ಹಕ್ಕಿನ ವಿಷಯವಾಗಿ ನಾನು ಮಾತಾಡ್ತಾ ಇದ್ದೀನಿ ಯಾವ ರೀತಿ ನಮ್ಮ ಹಕ್ಕು ನಿರಾಕರಿಸಲ್ಪಡ್ತಾ ಇದೆ ನಮ್ಮ ಜೊತೆ ಯಾರೂ ಇಲ್ಲ ಆಡಳಿತ ಪಕ್ಷವೂ ಇಲ್ಲ ವಿರೋಧ ಪಕ್ಷವೂ ಇಲ್ಲ ಒಂದು ರೀತಿಯಾದಂತಹ ಅನಾಥರಾಗಿದ್ದೇವೆ ನಾವು ಈ ಸಮುದಾಯ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಯಾಕೆ ಇವರು ಮಾತಾಡೋದಿಲ್ಲ ಇವರಿಗೆ ಭಯ ಯಾಕೆ ಅಂತ ಹೇಳಿದ್ರೆ ಇವರಿಗೆ ಇವರ ಅಜೆಂಡಾ ಇವರದೇ ಆದಂತ ಅಜೆಂಡಾ ಇರೋದಿಲ್ಲ ಇವರಿಗೆ ಬೇರೆಯವರು ಅಜೆಂಡಾ ಕೊಡು ಹೆದರಿಕೆ ಇವರಿಗೆ ಮುಸ್ಲಿಮರ ಬಗ್ಗೆ ಮಾತನಾಡಲಿಕ್ಕೆ ಭಯ ಮುಸ್ಲಿಂ ಇಶ್ಯೂಸ್ ಗಳನ್ನ ಮಾತನಾಡಲಿಕ್ಕೆ ಭಯ ಇವತ್ತು ಅರ್ಥ ಮಾಡ್ಕೊಳ್ಳಿ ಜಾತ್ಯಾತೀತ ಪಕ್ಷಗಳು ಇವತ್ತು ಮುಸ್ಲಿಂ ಇಶ್ಯೂಗಳನ್ನ ಮಾತಾಡಲಿಕ್ಕೆ ರೆಡಿ ಇಲ್ಲ ಮುಸ್ಲಿಂ ಅಜೆಂಡಾಗಳನ್ನ ತೆಗೆದುಕೊಳ್ಳಿಕ್ಕೆ ರೆಡಿ ಇಲ್ಲ ಅನ್ನುವಂತ ಒಂದು ವಾತಾವರಣ ಇಲ್ಲಿ ನಿರ್ಮಾಣವಾಗಿದೆ ಅಂದ್ರೆ ಇವತ್ತು ಮುಸಲ್ಮಾನರು ರಾಜಕೀಯ ಅಜೆಂಡಾ ಅಲ್ಲ ಅನ್ನುವಂತ ಕಟು ಸತ್ಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ನೀವು ಯಾವ ಅಜೆಂಡಾ ಅಲ್ಲ ನೀವು ಕೇವಲ ನೀವು ವೋಟ್ ಬ್ಯಾಂಕ್ ದಟ್ಸ್ ಆಲ್ ನೀವು ವೋಟ್ ಗುದ್ದಿ ಮನೆಗೆ ಹೋಗ್ತಾ ಇರಿ ಏನನ್ನು ಕೇಳಬೇಡಿ ಆದ್ರೆ ನಾವು ಎಚ್ಚರಿಕೆ ಕೊಡುವಂಥದ್ದು ಈ ದೇಶದಲ್ಲಿ ಸಂವಿಧಾನ ಕೊಟ್ಟಿರುವಂತ ಎಲ್ಲಾ ಹಕ್ಕನ್ನು ಕೂಡ ಈ ದೇಶದ ಸಂವಿಧಾನ ನಮಗೆ ಕೊಟ್ಟ ಈ ಹಕ್ಕನ್ನ ಯಾವ ಬೆಲೆ ತೆತ್ತಾದ್ರೂ ನಾವು ಪಡಿತೇವನ್ನುವಂತ ಕಡು ಸತ್ಯವನ್ನ ಈ ನಮ್ರೂದುಗಳು ಅರ್ಥ ಮಾಡ್ಕೊಳ್ಬೇಕು ಈ ಫಿರೌನ್ಗಳು ಅರ್ಥ ಮಾಡ್ಕೊಳ್ಬೇಕು ಈ ಸಮುದಾಯ ಫಿರೌನನ್ನ ನೋಡಿದೆ ಈ ಸಮುದಾಯ ನಮ್ರೂದನ್ನ ನೋಡಿದೆ ಇದು ಹೊಸದಲ್ಲ ಈ ಸಮುದಾಯಕ್ಕೆ ಇತಿಹಾಸದಿಂದ ಪಾಠ ಕಲಿತವರು ನಾವು ನಮ್ಮ ವೈಯಕ್ತಿಕ ಹಕ್ಕಿನ ವಿಷಯಕ್ಕೆ ಬಂದ್ರೆ ನಮ್ಮ ಸಂವಿಧಾನ ಬದ್ಧವಾದ ಹಕ್ಕಿನ ವಿಷಯಕ್ಕೆ ಬಂದ್ರೆ ಯಾವ ಬೆಲೆ ತೆತ್ತಾದ್ರೂ ನಾವು ಹೋರಾಟ ಮಾಡ್ತೀವಿ ಯಾವ ಬೆಲೆ ತೆತ್ತಾದ್ರೂ ನಾವು ಪಡ್ಕೊಳ್ತೀವಿ ನಮ್ಮ ಇತಿಹಾಸದಿಂದ ನಾವು ಪಾಠ ಕಲಿತವರು ಒಂದು ವರ್ಷಗಳ ಕಾಲ ರೈತ ಸಮುದಾಯ ಏನು ಮಾಡ್ತೀವಿ ಸರ್ಕಾರ ರೈತರ ವಿರುದ್ಧವಾದಂತ ಮೂರು ಕಾನೂನನ್ನ ತಂತು ರೈತರ ಜೀವನವನ್ನ ಬರ್ಬಾದ್ ಮಾಡುವಂತ ಕಾನೂನನ್ನ ತಂತು ರೈತರು ಹೆದರಲಿಲ್ಲ ಒಂದು ವರ್ಷಗಳ ಕಾಲ ಬೀದಿಯಲ್ಲಿ ಚಳಿಯಲ್ಲಿ -1 ಡಿಗ್ರಿಯಲ್ಲಿ ನಾನು ಹೋಗಿದ್ದೇನೆ -1 ಡಿಗ್ರಿಯಲ್ಲಿ ಕೂತರು ಚಳಿ ಬಿಸಿಲು ಮಳೆ ಎಲ್ಲವನ್ನ ಸಹಿಸಿ ಕುಟುಂಬ ಸಮೇತರಾಗಿ ಸುಮಾರು 1 ವರ್ಷಗಳ ಕಾಲ ಬೀದಿಯಲ್ಲಿ ಕುಳಿತರು
ಏಳ್ನೂರ ಜನ ಹುತಾತ್ಮರಾದ್ರು ರೈತರು ಬಗ್ಗಲಿಲ್ಲ, ಆದ್ರೆ ಸರ್ಕಾರ ಬಗ್ಗಬೇಕಾಯ್ತು. ಆ ಕಾನೂನನ್ನು ವಾಪಸ್ ತೆಗೆದುಕೊಂಡ್ರು. ಎನ್ಎಸಿಎ ಹೋರಾಟ ನಿಮಗಿದೆ. ನಮ್ಮ ಹೆಣ್ಣು ಮಕ್ಕಳು ಶಾಹೀನ್ ಬಾಗ್ಲಲ್ಲಿ ಕೂತರು, ಶಾಹೀನ್ ಬಾಗ್ಲಲ್ಲಿ ಕೂತರು ನಮ್ಮ ಹೆಣ್ಣು ಮಕ್ಕಳು ಕೂತು. ಅದರಿಂದ ಒಂದು ಸ್ಟೆಪ್ ಬ್ಯಾಕ್ ಬಂತು. ಪ್ರತಿಭಟನೆಯಿಂದ ಏನಾಗ್ತಾರೆ ಅಂತ ಕೇಳ್ತಾರೆ. ಪ್ರತಿಭಟನೆಗಳಿಂದ ಏನಾಗ್ತದೆ, ನೀವು ಪ್ರತಿಭಟನೆ ಮಾಡ್ತೀರಿ? ಒಂದು ಉದಾಹರಣೆಯನ್ನು ಮಾತ್ರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಬಂಧುಗಳೇ. ತ್ರಿಪುರಾದಲ್ಲಿ ಮುಸ್ಲಿಂ ಸಮುದಾಯದ ಮೇಲೆ ಆಕ್ರಮಣ ಆದಾಗ, ದೌರ್ಜನ್ಯ ಆದಾಗ, ಮಸೀದಿಗಳ ಮೇಲೆ ಮದ್ರಸಗಳ ಮೇಲೆ ಆಕ್ರಮಣ ಆದಾಗ ಇಡೀ ದೇಶದಾದ್ಯಂತ ಪ್ರತಿಭಟನೆ ಆಯಿತು. ಆ ಪ್ರತಿಭಟನೆ ಆದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಹೋದ ಪತ್ರಕರ್ತರು, ಪ್ರತಿಭಟನೆ ಆಯಿತು ಆ ನಂತರ ಪತ್ರಕರ್ತರು ಹೋದ್ರು. ಅಲ್ಲಿ ಪತ್ರಕರ್ತರು ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಪ್ರಶ್ನೆ, ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ, ನಮಗೆ ರಕ್ಷಣೆಯನ್ನು ಕೊಡ್ತಾ ಇದೆ, ದೊಡ್ಡ ಮಟ್ಟದ ಚರ್ಚೆ ಯಾಕೆ ಅಂತ ಹೇಳಿದ್ರೆ ಇಡೀ ದೇಶಾದ್ಯಂತ ನಮ್ಮ ಪರವಾಗಿ ಪ್ರತಿಭಟನೆ ಆದ ಆ ಕಾರಣದಿಂದ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಅದು ನೀವು ಇಡೀ ದೇಶದಲ್ಲಿ ಮಾಡಿದಂತ ಪ್ರತಿಭಟನೆ ಅಂತ ಹೇಳಿಕೊಂಡು ಆ ರೀತಿಯಾದ ಉತ್ತರ ಬರ್ತದೆ. ಹಾಗಾಗಿ ನಾನು ಕೊನೆಗೊಳಿಸ್ತೇನೆ, ನಮ್ಮ ಹಕ್ಕುಗಳಿಗಾಗಿ, ನಮ್ಮ ಸಂವಿಧಾನಬದ್ಧವಾದಂತಹ ಹಕ್ಕುಗಳಿಗಾಗಿ ನಾವು ಶಬ್ದ ಎತ್ತಬೇಕು. ಆಕ್ರಮಣ ಆದಾಗ, ಅನ್ಯಾಯ ಆದಾಗ, ತೊಂದರೆ ಆದಾಗ ಯಾರೂ ಕೂಡ ನಮ್ಮ ಜೊತೆ ನಿಲ್ಲುವುದಿಲ್ಲ. ನಮ್ಮ ತಲೆಗೆ ನಾವೇ ಕೈ ಅನ್ನುವಂಥದ್ದನ್ನ ಕಟು ಸತ್ಯವನ್ನು ಈ ಸಮುದಾಯ ಅರ್ಥ ಮಾಡಿಕೊಂಡು ಪರಸ್ಪರ ಸೌಹಾರ್ದದೊಂದಿಗೆ, ಪ್ರೀತಿಯೊಂದಿಗೆ, ಯಾಕಂತ ಹೇಳಿದ್ರೆ ನಾವು ಯಾರು ಸೌಹಾರ್ದದ ವಿರುದ್ಧವಲ್ಲ. ಯಾಕಂದ್ರೆ ಇಸ್ಲಾಂ ನಮ್ಮನ್ನು ಕಲಿಸುವುದಿಲ್ಲ, ಪ್ರವಾದಿಯವರು ನಮಗೆ ಕಲಿಸಿಲ್ಲ. ಯಾವತ್ತೂ ಒಬ್ಬ ಮುಸಲ್ಮಾನ ಕೋಮುವಾದಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಒಬ್ಬ ಮುಸಲ್ಮಾನ ಇನ್ನೊಬ್ಬರನ್ನು ದ್ವೇಷಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವನ ಧರ್ಮ ಅದನ್ನು ಕಲಿಸಲಿಲ್ಲ, ಯಾವುದೇ ಧರ್ಮವೂ ಕೂಡ ಕಲಿಸಲಿಲ್ಲ. ಆದ್ರೆ ಇದು ನಡೀತಾ ಇರುವಂತದ್ದು ಕೇವಲ ರಾಜಕೀಯ ಅಧಿಕಾರಕ್ಕೋಸ್ಕರ. ಯಾವ ರೀತಿ ಬ್ರಿಟಿಷರು ಇಲ್ಲಿ ಅವರ ಅಸ್ತಿತ್ವವನ್ನ ಅಲ್ಲರ ಅವರ ಪವರ್ ಅನ್ನ ಉಳಿಸಲಿಕ್ಕೆ ನಮ್ಮ ನಡುವೆ ವಿಷಬೀಜ ಬಿತ್ತಿ ನಮ್ಮ ನಡುವೆ ಒಡೆದರು, ಪರಸ್ಪರ ಸಾಧ್ಯ ತೋಟವಾಗಿದ್ದ ನಮ್ಮನ್ನು ಒಡೆದ್ರು. ಅದೇ ರೀತಿ ಇವತ್ತಿನ ರಾಜಕಾರಣದಲ್ಲೂ ಕೂಡ ರಾಜಕೀಯ ಅಧಿಕಾರಕ್ಕೋಸ್ಕರ ನಮ್ಮನ್ನ ಒಡೆದು ಆಳ್ತಾ ಇದ್ದಾರೆ ಅನ್ನುವಂತಹ ಕಟು ಸತ್ಯವನ್ನ ನಾವು ಅರ್ಥ ಮಾಡಿಕೊಂಡ್ರೆ ಮುಂದೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕೊಡಬಹುದು ಅಂತ ಹೇಳ್ತಾ ಈ ಔಲಿಯಾ ಶಿರೋಮಣಿಗಳು ಇಲ್ಲಿ ವಿಶ್ರಮಿಸುತ್ತಿರುವ ಔಲಿಯಾಶ್ರಮ ಅವರ ಬರ್ಕತ್ತಿನಿಂದ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ಸಮಾಜದಲ್ಲಿ ಒಂದು ಶಾಂತಿಯ ಸೌಹಾರ್ದತೆಯ ನೆಲೆಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಉರೂಸಿಗೆ ನನ್ನನ್ನ ಆಹ್ವಾನ ಮಾಡಿ, ನಮಗೆ ಸನ್ಮಾನ ಮಾಡಿ, ಮಾತನಾಡಲು ಅವಕಾಶ ಕೊಟ್ಟು, ನಮ್ಮ ವಿಷಯಗಳನ್ನು ಹಂಚಿಕೊಡಲು ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಈ ಒಂದು ಉರೂಸ್ನ ಪದಾಧಿಕಾರಿಗಳಿಗೆ, ಈ ಆಡಳಿತ ಕಮಿಟಿಯವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ವಾಖರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.